ಸತ್ತೋಗು. ಅಂದ್ರೆ ಮಾವ ಯಾವಾಗ್ಲೂ ನನ್ ಜೊತೆನೇ ಇರ್ತಾರಾ? ರುದ್ರಾಂಗಿ ನನ್ನೋಳು. Rudrangi belongs to me! When power needs something, then that power will set anything. And you know, power is always powerful. ಈ ಕಣ್ಣನ್ನೇ ನೋಡಿ ನನ್ನೇ ಹುಚ್ಚನಾಗಂಗ್ ಮಾಡ್ಬಿಟ್ಟಿಯಲ್ಲೇ. ಮಣ್ಣಿನ ವಾಸನೆ ದೇಶ ದೇಶ ತಿರುಗಿದ್ರು, ಮಸ್ತ್ ಮಸ್ತಾಗಿರೋ ಅಂದಗಾತಿನ ಅನುಭವಿಸಿದ್ರು, ನಿನ್ನಂಥವಳು ಇಡೀ ಪ್ರಪಂಚನೇ ಸುತ್ತಾಡಿದ್ರು ನಿನ್ನಂತ ಹೆಣ್ಣು ಸಿಗಲ್ಲ. ಚಚ್ಚು ಬಿಸಾಕ್ತೀನಿ, ಬಿಡಲ್ಲ. ನಿನ್ನನ್ನು ನಾನು ಅನುಭವಿಸಿದ್ರೆ ನನ್ನ ಕೋರಿಕೆ ತೀರುತ್ತೆ. ಆದ್ರೆ ಮಲ್ಲೇಶ್ ಬಂದು ನನ್ನ ಕಾಲಿಗೆ ಬಿದ್ರು ನನ್ನ ಅಹಂ ತೀರ್ಲಿಲ್ಲ. ಆದ್ರೆ ಈಗ ಅದು ತೀರುತ್ತೆ. ಅದು ಹೆಂಗೆ ಅಂತ ಗೊತ್ತಾ? ಹೇಳ. ನಿನ್ನ ಕಣ್ಣಿಂದನೇ ನೋಡ್ತಾ ಇರು. ಜೇನು ಜೇನು ಸವಿದಂಗೆ ರುದ್ರಾಂಗಿನ ಸವಿತೀನಿ. ಲೇ ಮಲ್ಲೇಶ, ಥೂ! ಏನೋ ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನೀನು ಹೂ ಅನ್ನೋ. ಹೇಗಾದ್ರೂ ನನ್ನ ದೊರೆನ ಸಾಯಿಸಿ ನಿನ್ನ ಗಡಿಗೆ ದೊರೆ ಮಾಡ್ತೀನಿ ಅಂದ್ರೆ ನನಗೆ ನೀತಿ, ಜಾತಿ, ಮಾನವೀಯತೆ, ಮನುಷ್ಯತ್ವ ಇವೆಲ್ಲ ಏನಾದ್ವೋ? ನಿನ್ನ ಹೆಂಡ್ತಿನ ಭೀಮರಾವ್ ಹತ್ರ ಪಣಕ್ಕಿಟ್ಟಿದ್ಯಾ? ಇವಾಗ ಹೇಳೋ, ನೀತಿ ತಪ್ಪಿದ್ ಯಾರು? ನೀನಾ ನಾನಾ? ಅವತ್ ನನಗೇನೋ ಹೇಳ್ದೆ, ದೊರೆಸಾನಿ ನೀವೀಗೆಲ್ಲ ಮಾತಾಡಿದ್ರೆ ಸಾಯಿಸ್ಬಿಡ್ತೀನಿ ಅಂದಿದ್ದೆ. ಇವಾಗ ನಾನಿನ್ನ ಸಾಯಿಸ್ತೀನೋ? దొరసాని లెస్సయ్య పేరు దొరసాని, ಬಹು లెస్సయ్య పేరు దొరసాని. ಏನನ್ನೂ ಬಯಸಿ ರುದ್ರಾಂಗಿನ ದೊರೆ ಹತ್ರ ಪಣಕ್ಕಿಟ್ಟಿಲ್ಲ, ಬದುಕನ್ನ ಬಯಸಿ. ಯಾರ್ದು ತಪ್ಪು ದೊರಸಾನಿ? ನೀವು ದೊಡ್ಡವರಲ್ವಾ? ನಾವು ಗುಲಾಮ್ ನನ್ನ ಮಕ್ಕಳಲ್ವಾ? ನಿಮ್ಮಂತ ದೊಡ್ಡವ್ರಿಗೆ ನಿಜ ಗೊತ್ತಲ್ವಾ ದೊರಸಾನಿ? ಒಂದು ಮಾನಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತೀವಿ, ಮತ್ತೆ ಮತ್ತೆ ಅದಕ್ಕೋಸ್ಕರನೇ ಯುದ್ಧ ಮಾಡ್ತೀವಿ. ಗೊತ್ತಿಲ್ಲ ದೊರಸಾನಿ, ಯುದ್ಧಕ್ಕೆ ಅಂತಿ. ನನ್ ತಪ್ಪಿದ್ರೆ ನನ್ನ ಕ್ಷಮಿಸ್ಬಿಡಿ, ದೊಡ್ಡ ಮನ್ಸು ಮಾಡಿ. ಹೇ ಮಲ್ಲೇಶ್, ನೀನು ಒಂದು ಸಾರಿ ಹೂ ಅನ್ನೋ. ಆ ದೊರೆನ ಸಾಯಿಸಿ ರುದ್ರಾಂಗಿಗೆ ಮುಕ್ತಿ ಸಿಗೋ ಹಾಗೆ ಮಾಡೋಣ. ದೊರಸಾನಿ, ನಮ್ ಸಿಕ್ಕುದ್ಗೆ ಕೊಯ್ಯೋದ್ ಗೊತ್ತಿಲ್ಲ, ನಂಬಿದ್ರೆ ಪ್ರಾಣ ಕೊಡೋದೇ ಗೊತ್ತು. ನನಗೋಸ್ಕರ ಅಲ್ವೋ, ನಿನ್ನ ರುದ್ರಾಂಗಿಗೋಸ್ಕರ. ಬದುಕಿನ ಸತ್ಯ ಗೊತ್ತಾಗಿದೆ. ನೀನ್ ಹೂ ಅನ್ನೋ, ಅವನನ್ನ ಸಾಯಿಸಿ ಈ ರಾಜ್ಯಕ್ಕೆ ದೊರೆ ಮಾತ್ರ ಅಲ್ಲ, ಇಡೀ ಊರಿಗೆ ದೇವರಾಗಿ ಮಾಡ್ತೀನಿ.
ಜ್ವಾಲಾ ಜ್ವಾಲಾ ದೊರೆಸಾನಿ ಸ್ವಲ್ಪ ಹೊತ್ತೀರಿ ದೊರೆಸಾನಿ. ಮಗ ಏನಾಯ್ತು? ಮಗ್ನೆ ಮಗ್ನೆ ಏನಾಯ್ತು? ಮಗ್ನೆ ಮಗ್ನೆ ಏನಾಯ್ತು? ರಾಜಣ್ಣ, ನನ್ ಮಗ ನೀರ್ ಕುಡ್ದು ನೊರೆ ಕಕ್ಕೊಂಡ್ ಸತ್ತೋದಣ್ಣ. ನೀರ್ ಕೊಟ್ಟಿಲ್ಲ ಅಂದ್ರೆ ಸತ್ತೋಗ್ತೀನಲ್ವಾ ಅಕ್ಕ? ಕುಡಿದ್ರು ಸತ್ತೋಗ್ತೀಯ ಮಗಳೇ. ಊರ್ನವ್ರು ಯಾರು ನೀರ್ ಕುಡಿಬೇಡಿ. ನಮ್ ದೊರೆ ನೀರಲ್ಲಿ ವಿಷ ಬೆರ್ಸವ್ನೆ. ಮಲ್ಲೇಶಣ್ಣ, ಆ ದೊರೆ ನಮ್ಗೆ ಮೋಸ ಮಾಡ್ಬಿಟ್ಟ. ನನ್ ಮಗಳು ರುದ್ರಾಂಗಿಗೆ ಅನ್ನ ಹಾಕೊಳಾಗ್ಬೇಕು. ದೊರೆ ತರ ಅವಳು ದುರಹಂಕಾರ ಪಡೋ ತರ ಆಗ್ಬಾರ್ದು. ಇನ್ ಮುಂದೆ ಅವಳು ಈ ರಾಕ್ಷಸರುಗಳ ಮಧ್ಯೆ ಬೆಳಿಬಾರ್ದು. ಈ ಮಗು ದೊಡ್ಡ ವ್ಯಕ್ತಿ ಆಗ್ಬೇಕು ಅಂದ್ರೆ, 4 ಜನಕ್ಕೆ ಉಪಯೋಗ ಆಗ್ಬೇಕು ಅಂತಂದ್ರೆ ಮಣ್ಣಿನ ವಾಸನೆಲಿ ಬೆಳೆಸ್ಬೇಕು. ಈ ಮಣ್ಣು ಅವಳು ಮೈ ಕಂಡ್ಕೋಬೇಕು. ಆಗ್ಲೇ ಮನುಷ್ಯತ್ವ ಬೆಳೆಯೋದು, ಮನುಷ್ಯರು ಬೆಲೆ ಗೊತ್ತಾಗತ್ತೆ. ಹಾಗೆ ಬೆಳಿಬೇಕು ಅಂದ್ರೆ ನನ್ ಮಗಳನ್ನ ಮಲ್ಲೇಶ್ ಮಡ್ಲಗ್ ಹಾಕು. ಅವ್ ನನಗೆ ತಮ್ಮನ್ಗಿಂತ ಹೆಚ್ಚು. ನನ್ನ ಮಗಳು ಮಲ್ಲೇಶ್ ಕೈ ಕೆಳಗಡೆನೆ ಬೆಳಿಬೇಕು. ಮಲ್ಲೇಶ್ನ ಕರಿ. ಮಲ್ಲೇಶ್, ಮಲ್ಲೇಶ್ ಬೇಗ ಬಾ. ಅಟ್ಬಿದ್ದೆ ದೊರೆಸಾನಿ. ಮಲ್ಲೇಶ್, ನನ್ನ ಕ್ಷಮಿಸ್ಬಿಡು. ಈಗಾಗ್ಲೇ ದುಃಖದಲ್ಲಿರೋ ನಿನ್ನನ್ನೇ ಸಹಾಯ ಕೇಳ್ತಾ ಇದ್ದೀನಿ. ನನ್ನ ಮಗಳನ್ನ ನೀನೇ ಬೆಳೆಸ್ಬೇಕು. ನಿನ್ನಟ್ಟಿಲೆ ನನ್ನ ಮಗಳು ದೊಡ್ಡವಳಾಗ್ಬೇಕು. ಬೆಳೆಸ್ತೀಯಾ? ಮಾತು ಕೊಡ್ತೀಯನೋ? ಕೊಡ್ತೀನಿ ದೊರೆಸಾನಿ. ಅಕ್ಕ, ಎಲ್ಲಿದೆಯೋ ಮಲ್ಲೇಶ್? ಲೇ ಮಲ್ಲೇಶ್, ನೀನು ನಿನ್ ಹೆಂಡತಿ ಸೇರಿ ನನಗೆ ಮೋಸ ಮಾಡ್ತೀರಾ? ಅನ್ಭವಿಸ್ತೇನೆ ಹೇಗೆ ಸಾಯ್ತೀಯ ನೀನು? ಮಲ್ಲೇಶ್ ನನ್ ಮಗನೇ, ಬಾರೋ. ಏಯ್, ಸತ್ತಿರೋ ಶವನ ತಗೊಂಬಂದು ನನಗ್ ಪ್ರಸ್ತಕ್ಕಿಡ್ತೀಯ? ಶವ ಅಂತಿದ್ಯಲ್ಲೋ ದೊರೆ. ನನ್ನ ಕೈನ ಬೇರೆಯವ್ರು ಹಿಡ್ಕೊಂಡ್ರೆ ಅದು ನಾನು ಆಗಿರಲ್ಲ, ನನ್ನ ಶವ ಆಗಿರುತ್ತೆ. ಇದರಲ್ಲಿ ಬದಲಾಯಿಸೋಕೇನಿಲ್ಲ ಬಾಬಾ. ನಾನು ಬದುಕಿದ್ರು ಸತ್ರು ಅದು ನಿನ್ ಜೊತೆನೆ ಬಾಬಾ.